ಇದು ಬಂದು ಎಣ್ಣೂರು ಬಂಡೆ. ಫಸ್ಟ್ ಪಾರ್ಟು ಹಾಕಿದ್ದೀವಿ, ಮೋಟ್ರ್ ರಿಮೂವ್ ಮಾಡೋದು. ಮೋಟ್ರ್ ರಿಮೂವ್ ಮಾಡಿದ ಮೇಲೆ ಪಾರಂಗ ಸರ್ ಇಬ್ಬರು ಪಾರಂಗ ಏರ್ ಪ್ರೆಷರ್ ಕೊಟ್ಬಿಟ್ಟು ಪಾರಂಗ ವೇಡಿಗೆ ಪಾರಂಗ ಮಾಡ್ತೀವಿ. ಹೆಂಗ್ ಬರ್ತಾ ಇದೆ ನೋಡಿ, ದೂರ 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 ಎಷ್ಟು ಗಲೀಜು ಬರ್ತಾ ಇದೆ ನೋಡಿ. ಅದೇ 500 ಇದ್ರೆ ಮೂರು ಸಲ ಏರ್ ಬಿಡ್ತೀವಿ, 5 ಮಿನಿಟ್ಸು 2 ಮಿನಿಟ್ಸು, ಅದರಲ್ಲಿ ಗಲೀಜುಗಳು ಬಂದ್ಬಿಡುತ್ತೆ. 500 ಮೇಲೆ ಇದ್ದರೆ 2 ಟೈಮ್ಸ್ ಏರ್ ಬಿಡ್ತೀವಿ. ನೀರು ಇಲ್ಲ ಅಂತ ಒಂದು ಟ್ರ್ಯಾಕ್ಟರ್ ನೀರು ತರಿಸ್ಬಿಟ್ಟು ಒಳಗಡೆ ಬಿಡ್ತೀವಿ. ಇದು ಬಂದು ನೀರು ಐತೆ, ಏನು ತೊಂದರೆ ಇಲ್ಲ. ಪಾರ್ಟಿನೂ ಹೆಲ್ಪ್ ಮಾಡ್ತಾ ಇದ್ದಾರೆ ಇವರು, ಹರೀಶು ನೋಡಿ. ಸೈಡ್ನಲ್ಲಿ ಏನೋ ಪ್ರಾಬ್ಲಮ್ ಐತೆ ಕೇಸಿಂಗ್, ಸಿಮೆಂಟ್ ಹಾಕ್ಕೊಬೇಕು. ಗಲೀಜುಗಳು ಆಚೆ ಕಡೆ ಬರ್ತಾ ಇದೆ. ಇದು ಶಿಲ್ಟು, ಒಂದು ಲಿಮಿಟೇಷನ್ ಐತೆ, ಅಷ್ಟು ಬಂದರೆ ಪರವಾಗಿಲ್ಲ ನೋಡಿ. ವಾಟ್ರು ಪ್ಲಸ್ಸು ಕಲರಿಂಗ್ ವಾಟ್ರ್ ಬಂದರೆ ಪರವಾಗಿಲ್ಲ. ತುಂಬ ಶಿಲ್ಟೆ ಬಂದರೆ ಬೋರು ಕೊಲಾಪ್ಸ್ ಆಗ್ಬಿಡತ್ತೆ, ಇರುವುದು ಹಾಳಾಗ್ಬಿಡತ್ತೆ. ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಪೂರ್ತಿ ಬರಬೇಕು ಬರಬೇಕಂದ್ರೆ ಆ ಥರ ಇಲ್ಲ. ನಮಗೆ ಗೊತ್ತಿದೆ, ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಮಾಡ್ತೀವಿ. ಒಂದು ನಮ್ಮ ಇದಕ್ಕೆ ಅವ್ರು ಬಿಟ್ಬಿಡಬೇಕು, ಸರಿನಾ? ಇಲ್ಲ ಅವ್ರ ಪ್ರಕಾರ ಮಾಡ್ಬೇಕಂದ್ರೆ ಮಾಡ್ಬೋದು, ಬಟ್ ರಿಸ್ಕ್ ಅವರೇ ತಗೊಳ್ಬೇಕು. ಕ್ಲೀನ್ ಮಾಡಿದ ಮೇಲೆ ಏನು ಪ್ರಾಬ್ಲಮ್ ಆಗುತ್ತೆ ನಮಗೆ ಗೊತ್ತಿದೆ. ನೋಡಿ, ತಿರುಗ ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಇದಕ್ಕೆ ಬಿಟ್ಟರೆ ನಾವು ಕರೆಕ್ಟಾಗಿ ಮಾಡಿಕೊಡ್ತೀವಿ. ನಮಗೆ ಒಳ್ಳೆಯ ಹೆಸರು ಬರಬೇಕಂತಲೇ ನಾವು ಯೂಟ್ಯೂಬ್ನಲ್ಲಿ ಹಾಕಿದ್ದೀವಿ. ನಮಗೆ ಒಳ್ಳೆಯ ಹೆಸರು ಬರಬೇಕಂತಲೇ ಕೆಲಸ ಮಾಡ್ತೀವಿ. ಬಟ್ ಅದೇ ಥರ ಎಲ್ಲ ಕಸ್ಟಮರ್ ಒಂದೇ ಥರ ಇರಲ್ಲ, ಎಲ್ಲ ಕೆಲಸ ಅವರು ಒಂದೇ ಥರ ಇರಲ್ಲ. ಯಾರು ಬಂದು ಮಾಡಿದ್ರು ಸರಿ ಕೆಲಸ, ಅವರು ಮ್ಯಾಕ್ಸಿಮಮ್ ಟ್ರೈ ಮಾಡ್ತಾರೆ. ಬಟ್ ಆಗಿಲ್ಲ ಅಂದರೆ ಫಸ್ಟೇ ಹೇಳ್ಬಿಡಬೇಕು. ಎಲ್ಲ ಆಗಮೇಲೆ ಆಗಲ್ಲ ಅಂದರೆ ಅದು ಸರಿ ಇಲ್ಲ. ಅವ್ರಿಗೆ ಗೊತ್ತಿರುತ್ತೆ ಈ ಕೆಲಸ ಆಗತ್ತಾ ಆಗಲ್ಲ ಅಂತ. ಅದಕ್ಕೆ ನಾವು ಏನು ಮಾಡ್ತೀವಿ, ಫಸ್ಟು ಸೈಟ್ ಇನ್ಸ್ಪೆಕ್ಷನ್ ಬರ್ತೀವಿ. ಅವ್ರು ಏನೇನು ಹೇಳ್ತಾರಂತ ಡೇಟಾ ಕಲೆಕ್ಟ್ ಮಾಡ್ತೀವಿ. ಅವ್ರು ಹೇಳೋರ ಪ್ರಕಾರ ಹೇಳುವುದು ನಿಜ ಇದ್ದರೆ ನಾವು ನಿಜ ಹೇಳ್ಬಿಡ್ತೀವಿ, ಸರ್ ಈ ಥರ ಆಗುತ್ತೆ ಅಂತ. ಅವ್ರು ಏನೋ ನಮಗೆ ಸುಳ್ಳುಗಳು ಹೇಳ್ಬಿಡ್ತಾರೆ, ನಾವು ಕೆಲಸ ಮಾಡಿ ಸಕ್ಸಸ್ ಮಾಡೋಕ್ಕೆ ಆಗಲ್ಲ, ಸರಿನಾ? ಹೊರಗಡೆ ಬಿಡ್ತಾ ಇದ್ದಾರೆ. ನಮ್ಮ ಡ್ಯೂಟಿ ನಾವು ಅಟೆಂಡ್ ಮಾಡ್ತೀವಿ, ನಮ್ಮ ಜಾಬ್ ಪಕ್ಕಾ ಜಾಬ್ ನಾವು ಮಾಡಿಕೊಡ್ತೀವಿ. ಈಗ ನಾರ್ಮಲಿ ವೀಡಿಯೋನಲ್ಲಿ ತೋರಿಸೋದು ಒಂದು, ಮಾಡೋದು ಇನ್ನೊಂದು ಇರುತ್ತೆ. ನಾವು ಆ ಥರ ಅಲ್ಲ, ಇಲ್ಲ ಅದೇ ಗಾಡಿನೇ, ಅದೇ ಗ್ರೂಪ್ನೇ, ಅದೇ ಕೆಲಸನೇ, ಅದೇ ಇದನ್ನೇ. ಸಕ್ಸಸ್ಸಿಂಗ್ ನಮ್ಮ ಹತ್ರ ಇಲ್ಲ, ಸರಿನಾ? ಪಾರ್ಟಿ ಹಣ ಬರೋನು ಚೆನ್ನಾಗಿರಬೇಕು, ಸರಿನಾ? ಅಲ್ಲಿ ಬೋರ್ವೆಲ್ ಕಂಡೀಷನು ಚೆನ್ನಾಗಿರಬೇಕು. ಈಗ ಮೋಟ್ರ್ ರಿಮೂವ್ ಮಾಡಿಬಿಡ್ತೀವಿ ನಾವು ಹೋಗ್ತೀವಿ ಅಂತ ಹೋಗ್ಬಿಡ್ಬೋದು, ಹಂಗಿಲ್ಲ. ಬೋರ್ನು ಕ್ಲೀನ್ ಮಾಡ್ತಾ ಇದ್ವಿ, ಮಾಡಿಬಿಟ್ಟು ಡೀಟೇಲ್ಸ್ ಹೇಳ್ತಾ ಇದ್ವಿ. ಸುಮ್ಮನೆ ಫಿಲ್ಟರ್ ಪೈಪ್ ಹಾಕಿಲ್ಲ ಅಂತ ಹೇಳಲ್ಲ, ಸರಿನಾ? ಇದು ಏನು ಮಾಡಬೇಕು ನೆಕ್ಸ್ಟು, ಕ್ಯಾಮ್ರಾ ಬಿಟ್ಟು ನೋಡಬೇಕು ಎಷ್ಟು ಬೋರ್ಗಳು ಡೆಪ್ತ್ ಐತೆ ಅಂತ. ಅದು ಮೆಷರ್ಮೆಂಟ್ ಪ್ರಕಾರ ಒಂದು 10 ಅಡಿ 20 ಅಡಿ ಮೋಟ್ರ್ ಕಟ್ ಮಾಡಿಬಿಟ್ಟು ಆಯಿಲ್ ಜಾಯಿಂಟ್ ಮಾಡೋದು ಒಳ್ಳೆಯದು. ಅದೇ ಹಳೆ ಮೋಟ್ರ್ ಹಾಕೋದು ಪ್ರಿಫರೆನ್ಸ್ ಕೊಡಲ್ಲ, ನೀವು ಹೊಸ ಮೋಟ್ರ್ ಹಾಕ್ಕೊಬೋದು ಬೆಟ್ರು. ಪಾರ್ಟಿಗೆ ತುಂಬ ಸಮಾಧಾನ ಆಗಿದೆ. ಇವರು ಒಂದು 5-6 ಕಸ್ಟಮರ್ ರೆಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬ್ಲೂ ಶೂಟ್ ಹಾಕ್ಬೇಕು ಅದು ಇದೊಂದು ತುಂಬ ಫೀಲ್ ಮಾಡಿದ್ರು ಪಾರ್ಟಿ. ಅದೆಲ್ಲ ಏನು ಬೇಕಾಗಿಲ್ಲ ಸರ್ ಅಂದರು. ಆ ಮರ ತುಂಬ ಹೆಲ್ಪ್ ಮಾಡಿದ್ರು, ಮನೆಗಿನೆಲ್ಲ ಏನು ಗಲೀಜು ಆಗಿಲ್ಲ, ನೀರು ಸೋರ್ಸ್ ಚೆನ್ನಾಗಿದೆ ನೋಡಿ. ನಾವು ನಾರ್ಮಲಾಗಿ ಟ್ಯಾಂಕರ್ನಲ್ಲಿ ನೀರು ತರಿಸ್ತೀವಿ, ಇದನ್ನಲ್ಲಿ ಇಲ್ಲ. ನೀರಿದ್ರೆ ನಾವು ಯಾಕೆ ತರಿಸ್ಬೇಕು ಹೇಳಿ? ಮೋಟ್ರ್ನವರು ಸ್ಲೋ ಯಾರು ಬಂದರೂ ಸರಿ ಕೆಲಸ ಅವ್ರಿಗೆ ಫ್ರೀಯಾಗಿ ಬಿಟ್ಬಿಡಬೇಕು. ಆವಾಗಲೇ ಅವ್ರಿಗೆ ಕೆಲಸ ಮಾಡೋಕ್ಕೆ ಒಂದು ಇಂಟ್ರೆಸ್ಟ್ ಇರುತ್ತೆ. ಬಂದ ಮೇಲೆ ಇದು ಅದು ಅದು ಅಂತ ಅವ್ರ ಹತ್ರ 1000 ಕ್ವಶನ್ ಕೇಳಿದ್ರೆ ಸರಿ ಇರಲ್ಲ.
ಯಾಕೆ ಜಾಸ್ತಿ ಜನ ಕರ್ಕೊಂಡು ಬಂದಿಲ್ಲ, ಇಬ್ರು ಬಂದಿದ್ದಾರೆ, ನಾಲ್ಕು ಬಂದಿದ್ದಾರೆ, ನಮ್ಮ ಕೆಲಸ ನಮಗೆ ಗೊತ್ತು ಏನು ಮಾಡಬೇಕು. ನಮ್ದು ಜಿ ಎ ಪಿ ಬಂದಡಿ ಕಡಿಮೆ ಆಗ್ಬಿಟ್ಟಿದೆ, ಮಾಡ್ತಾರೆ ಪಾರ್ಟಿಗೆ ಥರ ಎಕ್ಸ್ಟ್ರಾ ಚಾರ್ಜ್ ಮಾಡಬೇಕು. ಸರಿನಾ, ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಬೇರೆಯವ್ರಿಗೂ ಶೇರ್ ಮಾಡಿ. ನೋಡಿ ಇಮಿಡಿಯೇಟ್ ಪೇಮೆಂಟ್ ಮಾಡಿಬಿಟ್ಟಿದ್ದ ಇದ್ದಾರೆ, ಗಾಡಿ ಮೂಮೆಂಟ್ ಆಯಿತು ಅಷ್ಟೇ. ಆಲ್ ಇಸ್ ವೆಲ್, ಆಲ್ ಇಸ್ ವೆಲ್.